ಅದೇ ಸ್ಕೈ ಸ್ಕ್ರೇಪರ್ಸು, ಅದೇ ಥೀಮ್ ಪಾರ್ಕ್ಸು, ಅದೇ ಬೀಚಸ್ಸು ನೋಡಿದ್ದೆಲ್ಲ ಆಗಿದೆ. ಈ ಹಾಲಿಡೇಸ್ಗೆ ಬೇರೆ ಎಲ್ಲಾದ್ರೂ ಹೋಗಲ್ವಾ? ಹಾಗಾದ್ರೆ ಈ ಸತಿ ನಮ್ಮೂರು ಕರ್ನಾಟಕನ ಸುತ್ತಾಡ್ಕೊಂಡು ಬರೋಣ. ಓಕೆ. ಕರ್ನಾಟಕ ಬರೀ ನಾಡಲ್ಲ, ನಮ್ಮ ಸಂಸ್ಕೃತಿಯ ಧಾತು. ಕನ್ನಡ ಕೇವಲ ನುಡಿಯಲ್ಲ, ನಮ್ಮ ಅಂತರಂಗದ ಮಾತು. ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ನಾವಾಡುವ ನುಡಿ. ಕನ್ನಡಿಗರ ಧಮನಿ ಧಮನಿಯಲ್ಲಿ ಹರಿಯುವ ಚೇತನ ಕೃಷ್ಣೆ, ತುಂಗೆ, ಕಾವೇರಿ. ನಾಡಿನ ಜೀವನದಿ ಕಾವೇರಿ, ಅಂಗವ ನೀಡುವ ದೇವನದಿ ವೈಯಾರಿ. ಶಿಲ್ಪಕಲೆಯ ಬರಿ ಬಲೆಯಲ್ಲ ಹಂಪಿ, ಹಳೇಬೀಡು, ಬೇಲೂರು. ನಮ್ಮ ಬೇರನ್ನು ತೋರುತ್ತಿದೆ ಅಲ್ಲಿ ನಮ್ಮ ತಲೆಮಾರು. ಕರ್ನಾಟಕದ ಇತಿಹಾಸದಲ್ಲಿ ಅನುಕಾರದ ಯುಗದ ಕಥೆಯನ್ನು ಹಾಡುವುದೇ, ಹಾಡುವುದೇ, ಹಾಡುವುದೇ. ವೀರ ವನಿತೆಯರಾದ ಕಿತ್ತೂರು ಚೆನ್ನಮ್ಮ, ರಾಣಿ ಅಬ್ಬಕ್ಕ ಮತ್ತು ಓಬವ್ವ ಇವರ ದಿಟ್ಟತನದ ಹೋರಾಟ ಸ್ಮರಣೀಯ. ಕನ್ನಡ ನಾಡಿನ ವೀರರ ಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು. ವಿಶ್ವವಿಖ್ಯಾತ ಮೈಸೂರು ದಸರಾ ಕಣ್ಮನ ತಣಿಸುವ ಸಂಸ್ಕೃತಿಯ ಚಿತ್ತಾರ.
ಕನ್ನಡ ಜನತೆಗೆ ಮಂಗಳ ರಾತ್ರಿ, ಕನ್ನಡ ಜನತೆಗೆ ಮಂಗಳ ರಾತ್ರಿ, ಮನೆ ಮನೆ ನಲಿಯುವ ಶುಭ ನವರಾತ್ರಿ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಎಲ್ಲಿದೆ ನಗೆಯ ಪನ್ನೀರ, ಎಲ್ಲಿದೆ ನಗೆಯ ಪನ್ನೀರ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಸರಿ ಕಂದ, ಈಗ ಆಸ್ಟಿನ್ಗೆ ವಾಪಸ್ ಹೋಗೋ ಟೈಮ್ ಬಂದಿದೆ. ಓ, ಇಷ್ಟು ಬೇಗ ಹಾಲಿಡೇಸ್ ಮುಗಿದೋಯ್ತಾ? ನೆಕ್ಸ್ಟ್ ಟೈಮ್ ಇಲ್ಲಿಗೆ ಇನ್ನೊಂದ್ಸತಿ ಬರಲ್ವಾ? ಖಂಡಿತ. ಇನ್ನು ನೋಡಕ್ಕೆ ನಮ್ಮ ನಾಡಿನಲ್ಲಿ ಎಷ್ಟೊಂದಿದೆ ಗೊತ್ತಾ? ಅಪ್ಪ, ನಾನೇನು ನಮ್ಮ ಕರ್ನಾಟಕ ನೋಡಿದೆ, ಬಟ್ ಇಲ್ಲಿರೋ ನನ್ನ ಫ್ರೆಂಡ್ಸ್ಗೆ ಅದನ್ನೆಲ್ಲ ಹೇಗೆ ತೋರಿಸೋದು? ಅದಕ್ಕೇನಂತೆ, ಎಲ್ರನ್ನು ಕರ್ಕೊಂಡು ನಮ್ಮ AKS ರಜತ ಮಹೋತ್ಸವ ಇದೆಯಲ್ಲ, ಅಲ್ಲಿಗೆ ಹೋಗೋಣ ಬಾ. ಎಲ್ಲಾದರೂ ಎಂದಾದರೂ ಎಂದೆಂದಿಗೂ